ಎಲ್ರಿಗೂ ನಮಸ್ಕಾರ. ಇವತ್ತು ಮನೆಯಲ್ಲೇ ತುಂಬ ಸುಲಭನಾಗಿ ಬಟರ್ ನಾನ್ನ ಹೇಗೆ ಮಾಡೋದು ಅಂತ ನಾನು ತೋರಿಸ್ತಾ ಇದ್ದೀನಿ. ಇದಕ್ಕೆ ಒಂದು ವಿಶೇಷ ಅಂತಂದರೆ ಮೈದಾ ಹಾಕಿಲ್ಲ, ಗೋಧಿ ಹಿಟ್ಟಲ್ಲಿ ಮಾಡಿರುವಂಥದ್ದು. ತುಂಬ ಮೃದುವಾಗಿ ಅದೇ ರೀತಿಯಾಗಿ ಹೇಗೆ ಮಾಡೋದು ಅಂದರೆ ಹೋಟೆಲ್ನಲ್ಲಿ ನೀವು ತಿಂದಾಗ ಹೇಗಿರುತ್ತೆ ತುಂಬ ಮೃದುವಾಗಿ ಹೇಗೆ ಮಾಡೋದು ಅಂತ ನೋಡೋಣ. 1/2 ಕಪ್ನಷ್ಟು ಗೋಧಿ ಹಿಟ್ಟನ್ನು ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ಇದಕ್ಕೆ ಸಕ್ಕರೆ ಪುಡಿ, ಬೇಕಿಂಗ್ ಸೋಡಾ ಮತ್ತು ಬೇಕಿಂಗ್ ಪೌಡರು ಇಲ್ಲಿ ಎಷ್ಟು ಪ್ರಮಾಣದಲ್ಲಿ ನಾನು ತೋರಿಸಿದ್ದೀನಿ ಅಷ್ಟು ಹಾಕ್ಕೋಬೇಕು. ಇದಾದ ನಂತರ ಮೊಸರನ್ನು ಹಾಕ್ಕೋತಾ ಇದ್ದೀನಿ 2 ಟೇಬಲ್ ಸ್ಪೂನು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಮಿಕ್ಸ್ ಮಾಡ್ಕೊಳ್ಳೋದು ತುಂಬ ಮುಖ್ಯವಾದ ಅಂಶ. ನಾವು ಹಾಕಿರೋ ಪದಾರ್ಥಗಳೆಲ್ಲ ಚೆನ್ನಾಗಿ ಬೆರೆತ್ಕೋಬೇಕು. ಈಗ ಈ ರೀತಿಯಾಗಿ ಕಲಸ್ಕೊಂಡಿದ್ದಾಗಿದೆ ಅಂತಾದರೆ ಇದಕ್ಕೆ 1/2 ಕಪ್ನಷ್ಟು ನಾನು ಹಾಲನ್ನು ತಗೊಂಡಿದ್ದೀನಿ. ಚೆನ್ನಾಗಿ ಕಾಯಿಸಿ ಆರಿರೋವಂಥ ಹಾಲನ್ನು ಹಾಕ್ಕೋತಾ ಇದ್ದೀನಿ. ಈಗ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ತುಂಬ ಮೃದುವಾಗಿ ಹಿಟ್ಟನ್ನು ಕಲಸ್ಕೋಬೇಕು. ಹಾಲು ಅಕಸ್ಮಾತಾಗಿ ಸಾಕಾಗಲಿಲ್ಲ ಅಂತಂದರೆ ಉಳಿದಿದ್ದಕ್ಕೆ ನೀರನ್ನು ಹಾಕ್ಕೊಂಡು ಕಲಸ್ಕೋಬೇಕು. ಈಗ ಚೆನ್ನಾಗಿ ನಾದಿ ತುಂಬ ಮೃದುವಾಗಿ ಹಿಟ್ಟನ್ನು ಕಲಸ್ಕೊಂಡಿದ್ದೀನಿ. ಈ ರೀತಿಯಾಗಿ ಮೃದುವಾಗಿ ಕಲಸ್ಕೊಳ್ಳೋದು ತುಂಬ ಮುಖ್ಯ. 1 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಮತ್ತೆ ನಾದ್ಕೋತಾ ಇದ್ದೀನಿ. ಒಂದು ಸುಮಾರು 10-20 ಸೆಕೆಂಡು ನಾದ್ಕೊಂಡು ಈಗ ಇದನ್ನು ನೆನೆಯೋಕ್ಕೆ ಬಿಡಬೇಕು. ಈ ಥರ ಒಂದು ಟಕ್ ಮಾಡೋದು ಅಂತಾರಲ್ಲ, ಒಳಗೊಳಗೆ ಈ ಥರ ಸೇರಿಸಿ ಇಡಬೇಕು. ಈಗ ಒಂದು ಪಾತ್ರೆನಲ್ಲಿ ಇಡೋಣ. ಅದಕ್ಕೆ ಸ್ವಲ್ಪ ಎಣ್ಣೆನ ಹಚ್ಚಿ ಇಡ್ತಾ ಇದ್ದೀನಿ, ಮೇಲ್ಪದರ ಒಣಗಬಾರ್ದು ಅಂತ. ಈಗ ಸುಮಾರು 1 ಗಂಟೆ ಕಾಲ ಇದನ್ನು ನೆನೆಯೋಕ್ಕೆ ಬಿಡೋದು ತುಂಬ ಮುಖ್ಯವಾದ ಅಂಶ. ತಟ್ಟೆ ಮುಚ್ಚಿ ಬಿಡ್ತಾ ಇದ್ದೀನಿ. ಈಗ 1 ಗಂಟೆ ಆಗಿದೆ, ತುಂಬ ಮೃದುವಾಗಿ ಹಿಟ್ಟು ಆಗಿದೆ. ಇದನ್ನು ಇನ್ನೂ ಒಂದು 10-20 ಸೆಕೆಂಡು ನಾದ್ಕೋಬೇಕು. ಈ ಥರ ಮೃದುವಾಗಿ ಆಗಿರುತ್ತೆ, ಚೆನ್ನಾಗಿ ಸೆಟ್ ಆಗಿದೆ. ಇದರಲ್ಲಿ 1 ನಿಂಬೆಹಣ್ಣಿನ ಗಾತ್ರದಷ್ಟು ಹಿಟ್ಟನ್ನು ತಗೊಂಡು ಮತ್ತೆ ಅದನ್ನು ಈ ರೀತಿಯಾಗಿ ಒಳಗೊಳಗೆ ಪದ್ರ ಪದ್ರವಾಗಿ ಮಾಡ್ಕೋತಾ ಇದ್ದೀನಿ. ಪ್ರತಿ ಬಾರಿನೂ ನೀವು ಮಾಡಕ್ಕೆ ಮುಂಚೆ ಈ ಥರ ಮಾಡ್ಕೋಬೇಕು. ಈಗ ಇದನ್ನು ಒಣಹಿಟ್ಟಿನಲ್ಲಿ ಅದ್ಕೊಂಡು ಲಟ್ಟಿಸ್ಕೊಳ್ಳೋಣ. ನಿಮಗಿನ್ನೂ ದೊಡ್ಡದಾಗಿ ನಾನು ಬೇಕು ಅಂತಂದರೆ ಇನ್ನೂ ಹೆಚ್ಚಿನ ಪ್ರಮಾಣದ ಹಿಟ್ಟನ್ನು ತಗೋಬೇಕು. ಈಗ ಒಣಹಿಟ್ಟಿನಲ್ಲಿ ಅದ್ಕೊಂಡು ಲಟ್ಟಿಸ್ಕೋತಾ ಇದ್ದೀನಿ. ನಿಮಗೆ ಗುಂಡನೆಯದೋ ಅಥವಾ ಓವೆಲ್ ಶೇಪು ಯಾವ ಥರ ಬೇಕಾದರೂ ಲಟ್ಟಿಸ್ಕೋಬೋದು. ಈಗ ಇದು ನಾರ್ಮಲ್ ಚಪಾತಿ ಮಾಡ್ತೀವಲ್ಲ ಅದಕ್ಕಿಂತ ಸ್ವಲ್ಪ ದಪ್ಪನಾಗಿ ಇದನ್ನು ಲಟ್ಟಿಸ್ಕೋಬೇಕು. ತುಂಬ ತೆಳ್ಳಗೆ ಮಾಡೋಕ್ಕೆ ಹೋಗಬಾರ್ದು. ಈಗ ನಾನು ಲಟ್ಟಿಸ್ಕೊಂಡಿದ್ದಾಗಿದೆ, ಇಷ್ಟು ದಪ್ಪಕ್ಕಿದ್ರೆ ಸಾಕು. ಈಗ ಇದರ ಮೇಲೆ ಈರುಳ್ಳಿ ಬೀಜ ಮತ್ತು ಕೊತ್ತಂಬರಿ ಸೊಪ್ಪು ಹೆಚ್ಚಿರುವಂಥದ್ದನ್ನು ಹಾಕ್ಕೊಂಡು ಮತ್ತೆ ಲಟ್ಟಣಿಗೆನಲ್ಲಿ ಈ ಥರ ಒತ್ಕೋತಾ ಇದ್ದೀನಿ. ಒಂದೆರಡು ಬಾರಿ ಈ ಥರ ಮಾಡಿದ್ರೆ ಸಾಕು. ಈಗ ಎಲ್ಲವೂ ಚೆನ್ನಾಗಿ ಕಚ್ಕೊಂಡಿದೆ. ಈಗ ತಣ್ಣೀರನ್ನು ತಗೋತಾ ಇದ್ದೀನಿ. ಈಗ ಇದರ ಹಿಂಭಾಗ ಇರುತ್ತಲ್ಲ ಅದರ ಮೇಲೆ ತಣ್ಣೀರನ್ನು ಹಚ್ಕೋಬೇಕು. ಕೈಯಿಂದನೋ ಅಥವಾ ಬ್ರಷಿಂದನೋ ಹಚ್ಕೋಬೋದು, ಎಲ್ಲ ಕಡೆ ಚೆನ್ನಾಗಿ ಹಚ್ಕೋಬೇಕು. ಈಗ ಸಂಪೂರ್ಣವಾಗಿ ಹಚ್ಕೋಬೇಕು. ತವ ಈಗಾಗಲೇ ಕಾಯಕ್ಕೆ ಇಟ್ಟಿರಬೇಕು, ಕಬ್ಬಿಣದ ತವಾನೇ ನೀವು ತಗೋಬೇಕು, ನಾನ್ ಸ್ಟಿಕ್ ತಗೋಬೇಡಿ. ಈಗ ಚೆನ್ನಾಗಿ ಕಾದಿರಬೇಕು ಅದು. ಅದ್ರ ಮೇಲೆ ಈ ಲಟ್ಟಿಸಿರೋ ಒಂದು ನಾನನ್ನು ಹಾಕ್ಕೊಂಡಿದ್ದೀನಿ. ನೀರು ಹಚ್ಚಿರೋ ಭಾಗ ತವದ ಮೇಲೆ ಹಾಕಿದಾಗ ಅದು ಚೆನ್ನಾಗಿ ಕಚ್ಕೊಳ್ಳುತ್ತೆ. ಮೀಡಿಯಂ ಉರಿನಲ್ಲಿ ಬೇಯಿಸ್ಕೋಬೇಕು. ಈ ಥರ ಉಬ್ಬಿ ಬರುತ್ತೆ ನೋಡಿ, ನಿಧಾನಕ್ಕೆ ಉಬ್ಬುತ್ತಾ ಇದೆ. ಈಗ ಎಲ್ಲ ಕಡೆ ಚೆನ್ನಾಗಿ ಉಬ್ಬಿದೆ ಅಂತಾದರೆ ತವಾನ ಈ ಥರ ತಿರುಗಿಸಿ ಫ್ಲೇಮ್ ಮೇಲೆ ಸುಮಾರು 1 ನಿಮಿಷ ಈ ಥರ ಕೈಯಾಡಿಸ್ಬೇಕು. ಆಗ ಎಲ್ಲ ಕಡೆ ಚೆನ್ನಾಗಿ ಬೇಯತ್ತೆ. ನಾನು ಮೊದಲೇ ಹೇಳಿದಾಗೆ ಕಬ್ಬಿಣದ ತವ ನೀವು ತಗೊಳ್ಳದೆ ಹೋದರೆ ಅದು ಫ್ಲೇಮ್ ಮೇಲೆ ಬಿದ್ದುಬಿಡತ್ತೆ. ಈಗ ಚೆನ್ನಾಗಿ ಬೆಂದಿದೆ ಅಂತಾದರೆ ತೆಕ್ಕೊಂಬಿಡೋಣ ಈ ಥರ ನಿಧಾನಕ್ಕೆ. ಇದನ್ನು ತೆಕ್ಕೊಂಡಾಗ ಬಂದ್ಬಿಡತ್ತೆ. ಹಿಂದ್ಗಡೆ ಕೂಡ ಚೆನ್ನಾಗಿ ಬೆಂದಿದೆ, ಮುಂಭಾಗದಲ್ಲೂ ಚೆನ್ನಾಗಿ ಬೆಂದಿದೆ. ಈಗ ನಮ್ಮ ನಾನು ರೆಡಿ ಆಯಿತು.
ಇದಕ್ಕೆ ನೀವು ಬಿಸಿ ಇರಬೇಕಾದ್ರೆ ಸ್ವಲ್ಪ ಬೆಣ್ಣೆನ ಹಚ್ಕೊಂಡಾಗ ಅದು ಬಟರ್ ನಾನ್ ಅಂತ ಆಗತ್ತೆ. ಬೇಡ ಅಂದ ಪಕ್ಷದಲ್ಲಿ ಹಾಗೆ ಕೂಡ ಸರ್ವ್ ಮಾಡ್ಬೋದು. ಈಗ ಮತ್ತೊಂದು ತೋರಿಸ್ತಾ ಇದ್ದೀನಿ. ನೀರು ಹಚ್ಚಿರೋ ಭಾಗ ಬಿಸಿಯಾದ ತವದ ಮೇಲೆ ಹಾಕಬೇಕು, ಚೆನ್ನಾಗಿ ಕಚ್ಕೊಳತ್ತೆ. ಮೀಡಿಯಂ ಉರಿನಲ್ಲಿ ಅದನ್ನು ಬೇಯಿಸ್ಕೊಂಡಾಗ ಚೆನ್ನಾಗಿ ಉಬ್ಬಿ ಬರುತ್ತೆ. ನಾವು ಚೆನ್ನಾಗಿ ಕಲಸಿದ್ದಾಗ ಈ ರೀತಿಯಾಗಿ ಉಬ್ಬಿ ಬರುತ್ತೆ. ಈಗ ಇದನ್ನು ಈ ರೀತಿಯಾಗಿ ತಿರುಗಿಸಿ ಫ್ಲೇಮ್ ಮೇಲೆ 1 ನಿಮಿಷ ಕಾಲ ಎಲ್ಲ ಬದಿಯಿಂದಲೂ ಚೆನ್ನಾಗಿ ಬೇಯೋ ತನಕ ಈ ರೀತಿಯಾಗಿ ಕೈಯಾಡಿಸ್ಕೋಬೇಕು. ಈಗ ಆಗಿದೆ ಅಂತ ಆದರೆ ಇದನ್ನು ತೆಕ್ಕೊಂಡು ಸರ್ವ್ ಮಾಡ್ಬೋದು. ತುಂಬ ಮೃದುವಾಗಿರುತ್ತೆ. ಯಾವುದಾದ್ರೂ ಒಂದು ಸೈಡ್ ಡಿಶ್ ಮಾಡಿಕೊಂಡು ಸರ್ವ್ ಮಾಡಿ. ತುಂಬ ಸಾಫ್ಟ್ ಆಗಿರೋವಂಥ ಒಂದು ಬಟರ್ ನಾನು ರೆಡಿ ಆಯಿತು. ಈಗ ಇದರ ಮೇಲೆ ನೀವು ಬಟರ್ನ ಹಚ್ಕೊಂಡ್ರೆ ಬಟರ್ ನಾನ್ ಆಯಿತು. ಇದೇ ರೀತಿಯಾಗಿ ಮಿಕ್ಕ ಹಿಟ್ಟಿನಿಂದ ನಾನ್ನ ತಯಾರಿಸ್ಕೋಬೇಕು. ಈಗ ನಾನು ಅರ್ಧ ಭಾಗವಾಗಿ ಕಟ್ ಮಾಡ್ತಾ ಇದ್ದೀನಿ. ಈಗ ಇದನ್ನು ಸರ್ವ್ ಮಾಡ್ಕೊಳ್ಳೋಣ. ಯಾವುದಾದ್ರೂ ಒಂದು ಸೈಡ್ ಡಿಶ್ ಮಾಡಿಕೊಂಡು ಅದ್ರ ಜೊತೆ ಸರ್ವ್ ಮಾಡಿ ನೋಡಿ. ಇಲ್ಲಿ ಸಾಫ್ಟಾಗಿ ಬಂದಿರೋವಂಥ ಒಂದು ಬಟರ್ ನಾನ್ನ ಒಂದು ಸೈಡ್ ಡಿಶ್ ಜೊತೆ ಸರ್ವ್ ಮಾಡ್ತಾ ಇದ್ದೀನಿ. ಒಂದ್ಸಲ ಮಾಡಿ ನೋಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ನಿಮಗೆ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.